ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಇವತ್ತು ಏನೇನೆಲ್ಲ ಫಜೀತಿ ಆಯ್ತು ಅಂತಂದ್ರೆ, ಸ್ಕಿಪ್ ಮಾಡ್ದಿರ ನೋಡಿ. ಮತ್ತೆ ಬೆಳಗ್ಗೆನೆ ಸ್ವಲ್ಪ ಹೆಸರು ಬೇಳೆ ನೆನಾಕೊಂಡ್ವಿ, ಯಾಕೆ ಅಂದ್ರೆ ಗಣೇಶ ಕೂರ್ಸಿದ್ರು, ಪ್ರೊಸೆಷನ್ ಇತ್ತು ಇವತ್ತು, ಸೊ ಪ್ರಸಾದ ಕೊಡೋಣ ಅಂತ ಹೇಳಿ ಎಲ್ಲ ನೆನೆ ಹಾಕೊಂಡ್ವಿ. ಸೊ ಶುಕ್ರವಾರ ಸ್ವಲ್ಪ ನಾನ್ ವೆಜ್ ಎಲ್ಲ ಜಾಸ್ತಿನೇ ಆಗಿತ್ತು. ಹಂಗೆ ಇವತ್ತು ಏನಪ್ಪ ಟಿಫನ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡುವಾಗ, ಮೆಂತ್ಯ ಸೊಪ್ಪು ಸ್ವಲ್ಪ ಬಾಕಿ ಹಂಗೆ ಇತ್ತು, ಅದ್ರಲ್ಲೇನೆ ಮೆಂತ್ಯ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲ್ ಆಗಿ ಮೆಂತ್ಯ ಬಾತೆ ಟಿಫನ್ ಮಾಡ್ಕೊಂಡ್ವಿ. ನೋಡಿ, ಹೆಸರು ಬೇಳೆ ಎಲ್ಲ ನೆನಾಕೊಂಡು ಇಟ್ಕೊಂಡಿದ್ವಿ. ಕಾಯಿ ತುರಿನೂ ಎಲ್ಲ ರೆಡಿ ಆಗಿತ್ತು. ಮಸಾಲೆಗಳು ಅಂತ ನಾನೇನು ಹಾಕಕ್ ಹೋಗಿಲ್ಲ, ಇಷ್ಟೇನೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಇಷ್ಟು ಪೇಸ್ಟ್ ಮಾಡಿಕೊಂಡು ಚಿಕ್ಕ ಲವಂಗ ಹಾಕಿ ಅದನ್ನೇ ಸಹ ನಾನು ಹಾಕೊಂಡೆ ಮಸಾಲೆಗೆ. ಎಕ್ಸ್ಟ್ರಾ ಇನ್ನೇನು ಆ್ಯಡ್ ಮಾಡಕ್ ಹೋಗಿಲ್ಲ ನಾನು, ಜಾಸ್ತಿ ಮಸಾಲೆ ಆಗುತ್ತೆ ಅಂತ. ಆಮೇಲೆ ನಾನು ಮದುವೆಗೆ ಮುಂಚೆ ನಾನೇನು ಜಾಸ್ತಿ ತಿಂತಾರಲ್ಲ, ಬಿಸಿಬೇಳೆ ಬಾತು ತಿಂತಾರಲ್ಲ, ನಾನು ಈ ರೀತಿ ಇದ್ದೆ. ನಾನು ಮಸಾಲೆ ಸಾರ್ಗಳು ಆ ರೀತಿ ಏನು ತಿಂತಾರಲ್ಲ ನಾನು. ಅದೇ ಮದುವೆ ಆದ್ಮೇಲೆ ನಮ್ಮ ಅತ್ತೆ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರನ್ನ ನೋಡಿ ಕಲ್ತಿದ್ದು ನಾನು ಅಡುಗೆಗಳು. ಹೇಳ್ಬೇಕು ಅಂತಂದ್ರೆ ಮದ್ವೆಗೂ ಮುಂಚೆನೂ ಅಡುಗೆ ಮಾಡ್ತಿದ್ದೆ ನಾನು, ಸುಮಾರು ಅಡುಗೆಗಳು ಮಾಡ್ತಿದ್ದೆ. ಅಂದ್ರೆ ಸಾಂಬಾರು ಆ ರೀತಿ ಎಲ್ಲ ಮಾಡೋದ್ ಕಮ್ಮಿ ಇರ್ತಾ ಇತ್ತು. ನಾನು ನಮ್ಮ ಅತ್ತೆ ಮಾಡೋ ಅಡುಗೆ ಮತ್ತೆ ಸಾಂಬಾರು ಎಲ್ಲ ನೋಡಿ ಕಲ್ತಿದ್ದೀನಿ ನಾನು. ಬಿಸಿಬೇಳೆ ಬಾತ್ ತಿಂತಾರಲ್ಲ ನಾನು, ಟೊಮೊಟೊ ಗೊಜ್ಜು ತಿಂತಾರಲಿಲ್ಲ, ಕಾಳುಗಳು ಸಾರು ತಿಂತಾರಲಿಲ್ಲ, ನಮ್ಮ ಅತ್ತೆ ಮಾಡೋ ಟೇಸ್ಟಿಗೆನೆ ಎಲ್ಲ ತಿನ್ನೋದ್ ಕಲ್ತ್ಕೊಂಡೆ ನಾನು. ಇವಾಗ ನೋಡಿ, ಕೆಲವೊಂದನ್ನ ನಾವು ನೋಡಿ ಕಲ್ತ್ಕೊಂತೀವಿ, ಆಮೇಲೆ ನಾವೇ ಪ್ರಯೋಗ ಮಾಡಿ ಮಾಡಿ ಕಲ್ತ್ಕೊಂತೀವಿ. ಇವಾಗ ಇನ್ನೊಬ್ರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದ್ರೆ ನೋಡಿ ಕಲ್ತ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಮತ್ತೆ ಅವ್ರು ಚೆನ್ನಾಗಿ ಮಾಡ್ತಿದ್ದಾರೆ, ಅಡುಗೆ ಚೆನ್ನಾಗಿದೆ ನಿಮ್ದು ಅಂತ ಹೇಳೋದ್ರಲ್ಲಿ ಏನ್ ಜಂಬ ಬರುತ್ತೆ, ನಮ್ಗೆ ಖುಷಿ ಆಗುತ್ತೆ ಒಂಥರ. ಆಮೇಲೆ ನೋಡಿ, ಹಂಗೆ ಮಸಾಲೆಗಳೆಲ್ಲ ಹಾಕೊಂಡೆ ನಾನು, ಸಾರಿ ಪೇಸ್ಟ್ ರುಬ್ಬಿದ್ನಲ್ಲ ಅದನ್ನೇ ಹಾಕೊಂಡೆ, ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು. ಸೊ ಟಿಫನ್ಗಂತೂ ಬೆಳಗ್ಗೆ ಟಿಫನ್ ಮೆಂತ್ಯ ಬಾತ್ ಮಾಡ್ಕೊಂಡು ತಿಂದ್ವಿ. ಆಮೇಲೆ ಸ್ವಲ್ಪ ಆಚೆ ಹೋಗೋದಿತ್ತು, ನಾನು ಚಿನ್ನಿ ಮಗನ್ಗೆ ಡೈಪರ್ ಖಾಲಿ ಆಗಿತ್ತು. ಡೈಪರ್ ಖಾಲಿ ಆಗ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ ನನಗೆ. ಫಸ್ಟ್ ಡೈಪರ್ ತಂದ್ಬಿಡ್ಬೇಕು ಅವನ್ಗೆ, ಇಲ್ಲ ಅಂದ್ರೆ ಅವ್ನ್ ಡೈಪರ್ ಇಲ್ಲ ಅಂದ್ರೆ ಮಲ್ಕೊಳ್ಳೋದೇ ಇಲ್ಲ ಅವನು. ಜಾಸ್ತಿ ಏನ್ ಡೈಪರ್ ಯೂಸ್ ಮಾಡಲ್ಲ, ಒಂದ್ 2 ಟೈಮ್ಸ್ ಯೂಸ್ ಮಾಡ್ತೀನಿ. ಮಲಗಿದ್ರೆ ಮಾತ್ರ ಡೈಪರ್ ಹಾಕ್ಬೇಕು ಅವನ್ಗೆ, ಇಲ್ಲಾಂದ್ರೆ ಅವನು ಒಂದ್ಸಲಿ ವೆಟ್ ಮಾಡ್ಕೊಂಡ್ರೆ ಎದ್ಬಿಡ್ತಾನೆ, ತಿರ್ಗಾ ಅವ್ನ್ ಮಲ್ಗದೇ ಇಲ್ಲ, ಅದಕ್ಕೋಸ್ಕರ. ಆಮೇಲೆ ಹೇಳದ್ನಲ್ಲ, ಸೊ ಇವಾಗ ನಾನ್ ಹೆಂಗೆ ಅಂತಂದ್ರೆ, ಯಾರಾದ್ರೂ ಒಂದು ಡ್ರೆಸ್ ಚೆನ್ನಾಗ್ ಹಾಕೊಂಡಿದೆ, ಚೆನ್ನಾಗ್ ಹಾಕೊಂಡಿದ್ಯಾ ಡ್ರೆಸ್, ಚೆನ್ನಾಗಿದೆ, ಎಲ್ಲಿ ತಗೊಂಡೆ ಅಂತ ಕೇಳ್ತೀನಿ. ಮತ್ತೆ ಅಡ್ಗೆ ಏನಾದ್ರು ಚೆನ್ನಾಗಿದ್ರೆ, ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತೀರಾ ಅಂತ ಅಪ್ರಿಷಿಯೇಟ್ ಮಾಡ್ತೀನಿ. ಇನ್ನೊಬ್ರನ್ನ ಹೊಗಳೋದ್ರಲ್ಲಿ ನಾವು ಕಳ್ಕೊಳ್ಳೋದು ಏನಿದೆ, ಅವ್ರಿಗೂ ಖುಷಿ ಆಗುತ್ತೆ, ನಮ್ಗೂ ಒಂಥರ ಖುಷಿ ಆಗುತ್ತೆ. ಮತ್ತೆ ಯಾರ್ದಾದ್ರು ಮನೆಗೆ ಹೋದ್ರೆ ನಾನು ಅಡ್ಗೆ ಚೆನ್ನಾಗ್ ಮಾಡಿದ್ರೆ, ನೀವು ಏನೇನ್ ಹಾಕಿ ರೆಸಿಪೀಸ್ ಮಾಡಿದ್ರೆ ನನಗೂ ಹೇಳಿ ಅಂತ ಹೇಳಿ ನನ್ ಪ್ರಯೋಗ ಮಾಡಿದ್ದು ಉಂಟು. ಆ ರೀತಿ ಇನ್ನೊಬ್ರನ್ನ ಹೊಗಳೋದ್ರಿಂದ ಅವ್ರು ಟಾಪ್ ಹೋಗ್ಬಿಡ್ತಾರೆ, ಅವ್ರನ್ನ ಹೊಗಳಬಾರ್ದಪ್ಪ ಅನ್ನೋ ಮೆಂಟಾಲಿಟಿಗಳೇ ತುಂಬಾ ಜನಕ್ಕಿರುತ್ತೆ. ನಾನ್ ಹಂಗೆಲ್ಲ ಮಾಡಲ್ಲ. ನಾನು ಹೇಳದ್ನಲ್ಲ, ತುಂಬಾ ಅಡ್ಗೆನ ನಾನು ನಮ್ಮ ಅತ್ತೆ ನೋಡಿ ಕಲ್ತಿದ್ದೀನಿ. ಮತ್ತೆ ತುಂಬಾ ನಾನು ಏನು ತಿಂತಾನೆ ಇರಲಿಲ್ಲ ನಾನು, ಅಲ್ಲಿಗೆ ಹೋಗಿನೇ ನಾನು ತುಂಬಾ ಕಲ್ತಿದ್ದೀನಿ. ಮತ್ತೆ ಅವ್ರು ಮಾಡೋ ಸ್ಟೈಲ್ ಅಲ್ಲಂತೂ ನಾನು ಮಾಡಕ್ಕಾಗಲ್ಲ. ಇವಾಗ ನೋಡಿ, ನಾನ್ ಮಾಡೋ ತರ ನಮ್ಮಅಮ್ಮ ಮಾಡಕ್ಕಾಗಲ್ಲ, ನಮ್ಮಅಮ್ಮ ಮಾಡೋ ಅಡುಗೆ ನಾನ್ ಮಾಡಕ್ಕಾಗಲ್ಲ. ಇವಾಗ ನಮ್ಮಅಮ್ಮನ್ ನೋಡಿ ನಾನು ತುಂಬಾ ಅಡುಗೆಗಳು ಕಲ್ತಿದ್ದೀನಿ. ನಮ್ಮಅಮ್ಮ ಕೆಲವೊಂದು ಸಾಂಬಾರ್ಸ್ ಚೆನ್ನಾಗಿ ಮಾಡ್ತಾರೆ, ಟಿಫನ್ ಚೆನ್ನಾಗಿ ಮಾಡ್ತಾರೆ, ನಮ್ಮತ್ತೆ ಸಾಂಬಾರ್ ಮಾಡ್ತಾರೆ, ಮತ್ತೆ ಅವರು ಸಹ ಟಿಫನ್ನು ಆ ರೀತಿ ಅವ್ರಿಗೆ ಹೆಂಗ್ ಬರುತ್ತೋ ಹಂಗೆ. ಇವಾಗ ನನಗ್ ಬರೋ ಟೇಸ್ಟು ನಿಮಗ್ ಬರಲ್ಲ ಆ ರೀತಿ. ಕೆಲವೊಂದನ್ನ ನಾವು ಕಲ್ತ್ರೆ ಹಂಗೇನೆ, ಕೆಲವರ್ದು ಕೈಗುಣ ಬೇರೆ ಬೇರೆ ತರ ಇರುತ್ತೆ. ಎಡಗೈಯಲ್ಲಿ ಉಪ್ಪು ಹಾಕೋರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ಇಂಗು ತೆಂಗು ಇದ್ರೆ ಕೋತಿನೂ ಅಡುಗೆ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದೇನು ಬ್ರಹ್ಮವಿದ್ಯೆ ಏನಲ್ಲ, ಅಡುಗೆ ಕಲ್ತ್ಕೊಳ್ಳೋದು ಯಾರು ಬೇಕಾದ್ರೂ ಕಲಿಬಹುದು. ಹಂಗೆ ಸ್ವಲ್ಪ ಪಪ್ಪಾಯ ಆಯ್ತು, ತಿನ್ಕೊಂಡು ಹೊರಗಡೆ ಹೊರಡಿ. ನೀನೇ ಆಗ್ತಾ ಇದೀಯಾ, ನೀನೇ ಓಡಿಸ್ಕೊಂಡು ಹೋಗ್ಬಿಡ್ತೀಯ. ನಡಿ ಹೋಗೋಣ ಈ ಕಡೆ ಬಾ. ಅಲ್ಲಿ ನೋಡು, ಅಲ್ಲಿ 3 ಡಾಗ್ಸ್ ಇದೆ ಅಲ್ಲಿ ನೋಡ್ದಾ.
ಡೈಪರ್ ತಗೊಂಡು ನಡೀರಿ. ಸಿರ್ಲಾಕ್ ತಗೊಳ್ಳೋಣ. ಹಂಗೆ ಯಾರಿಗೆ ಗುಂಡುಂಗೆ 8 months ಐತೆ, 9 months. ಈ ಸಿರ್ಲ್ಯಾಕ್ ಅಂತೂ ಒಂದು ವಾರನೂ ಬರಲ್ಲ. ಅದೇನು ಇಷ್ಟಿಷ್ಟೇ ಕ್ವಾಂಟಿಟಿ ಕೊಡ್ತಾರೆ. ಮತ್ತೆ ಇನ್ನೊಂದೇನು ಅಂದರೆ, ನಾನು ಹಂಗೆ ಫ್ಲೇವರ್ಸ್ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತೀನಿ. ಮಂತ್ಲಿ ಮಂತ್ಲಿ ಚೇಂಜ್ ಮಾಡ್ತೀನಿ. ವಾರ ವಾರ ಮಾಡೋಕ್ಕಾಗಲ್ಲ, ಪಾಪ ಮಕ್ಳಿಗೂ ತಿನ್ನೋದಕ್ಕೆ ಒಂಥರ ಫೀಲ್ ಮಾಡ್ಕೊತಾರೆ. ಸೊ ಹಂಗಾಗಿ ಚಿನ್ನಿ ಬಾ ಈ ಕಡೆ, ಏಯ್ ಬಾ. ಹೊರಗಡೆ ಬಂದ್ವಿ ನಾನು ಚಿನ್ನಿ. ಸ್ವೈಪಿಂಗ್ ಇರುತ್ತಲ್ವಾ ಮಾಮೂಲಿ, ಎಲ್ಲರ ಹತ್ರ ಕಾರ್ಡ್ ಸ್ವೈಪಿಂಗು ಅಂತ ಅಂದ್ಕೊಂಡೆ. ಸೊ ಎಮರ್ಜೆನ್ಸಿಗೆ ಯಾರಾದ್ರೂ ಸ್ವಲ್ಪ ಅಮೌಂಟು ಇಟ್ಕೊಂಡು ಹೋಗಲೇಬೇಕು. ನೋಡಿ, 2 ATM ಹುಡುಕ್ದೆ, 2 ಕ್ಲೋಸ್ ಆಗಿತ್ತು. ಸೊ ವರ್ಕಿಂಗ್ ಕಂಡೀಷನಲ್ಲಿ ಇರಲಿಲ್ಲ. ಇವಾಗ ಒಂದು ATM ಸಿಕ್ಕಿದೆ, ಅದಕ್ಕೆ ಬಂದಿದ್ದೀನಿ. ಸೊ ಅದಕ್ಕೆ ಹೇಳೋದು, ಯಾವಾಗಲೂ ಒಂದು ಸ್ವಲ್ಪ ಕ್ಯಾಶ್ ಕೈಲಿ ಇಟ್ಕೋಬೇಕು ಅಂತ. ಅಂದರೆ ATMಗಳು ಸಿಗಲ್ಲ, ಅದೊಂದು ಪ್ರಾಬ್ಲಮ್ ಆಗಿಬಿಡುತ್ತೆ ಸಡನ್ನಾಗಿ. ಸೊ ಇಲ್ಲೊಂದು ATM ಸಿಕ್ಕಿದೆ. ಅದೇನು ಗ್ರಾಚಾರನ ಗೊತ್ತಿಲ್ಲ, ಬ್ಯಾಂಕಿಂದ ದುಡ್ಡೇ ಬರ್ತಿಲ್ಲ. ಕ್ವಿಕ್ ಕ್ಯಾಶ್ ವಿತ್ಡ್ರಾವಲ್ ನಾಟ್ ಅವೈಲೇಬಲ್ ಅಂತ ಬರ್ತಿದೆ. ಅದೇನು ಆಪ್ಷನ್ಸು ಗೊತ್ತಿಲ್ಲ. ಸೊ ಅದಕ್ಕೆ ಹೇಳೋದು, ಎಮರ್ಜೆನ್ಸಿಗೆ ಸ್ವಲ್ಪ ಕ್ಯಾಶ್ ಇಟ್ಕೊಬರ್ಬೇಕು ಅಂತ. ನಾನು ಸ್ಟೈಲಾಗಿ ಕಾರ್ಡ್ ತೊಗೊಂಬಿಟ್ಟು ಹೋಗ್ಬಿಡ್ತೀನಿ ಎಲ್ಲ ಕಡೆನೂ. ಸೊ ನೆಕ್ಸ್ಟ್ ಟೈಮಿಂದ ಇದೊಂದು ಲೆಸನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಎಲ್ಲಿಗೆ ಹೋದ್ರೂ ಸ್ವಲ್ಪ ಕ್ಯಾಶ್ ಕ್ಯಾರಿ ಮಾಡಬೇಕು. ನನಗೆ ಅಂತಲ್ಲ ಎಲ್ಲರಿಗೂ ಇದು. ಬಾ ಚಿನ್ನಿ ಇಲ್ಲಿ ಬಾ. ಸೊ ನೋಡೋಣ ಬೇರೆ ATMಲ್ಲಿ ಏನಾದರೂ ಬರುತ್ತಾ ಅಂತ. ಇಲ್ಲೇನೋ ಬರ್ತಾ ಇಲ್ಲ ನನಗೆ. ಒಂದು ಕಡೆ ವರ್ಕ್ ಆಗ್ತಾ ಇಲ್ಲ, ಇನ್ನೊಂದು ಕಡೆ ಬರ್ತಾ ಇಲ್ಲ. ಇವತ್ತೇನೋ ಟೈಮೇ ಸರಿ ಇಲ್ಲ ನಂದು. ಹೋಗೋಣ ಬಾ. ಡೈಪರ್ ಮಾತ್ರ ತೊಗೊಂಡೆ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟು. ಹೋಟೆಲ್ಗೆ ಹೋಗೋಣ ಅಂತ ಅಂದ್ಕೊತಾ ಇದ್ರೆ ಅಲ್ಲಿ ಕಾರ್ಡ್ ಸ್ವೈಪಿಂಗ್ ಇಲ್ವಂತೆ. ಸೊ ಏನಪ್ಪ ಇವತ್ತಿನ ದಿನ ಈ ಥರ ಆಯಿತು. ನೋಡೋಣ ಮನೆಗೆ ಹೋಗೋದಾ ಇಲ್ಲ ಏನು ಮಾಡೋದು ಅಂತ ನೋಡೋಣ. ನೋಡೋಣ ನೋಡೋಣ. ಅಲ್ಲಿ ನೋಡಲ್ ಬರ್ತಾ ಇತ್ತು ಬೀಳ್ತಿಯಾ ಬಂತ. ಈ ಕಡೆ ನೋಡಿ ಇಲ್ಲಿ ಚಿನ್ನಿ ನೋಡು ಬಂತ. ನಮ್ಮಪ್ಪ ನೋಡಿ ಬೆಳಗ್ಗೆನೆ ಹೊರಗಡೆ ಹೋಗಿದ್ರು, ನಾವಿಲ್ಲಿ ಇದ್ದೀವಿ ಅಂತ ಹೇಳಿದ್ವಿ. ಆಮೇಲೆ ಬಂದರು ಪಾಪ, ಹಂಗೇನೆ ಆನ್ ದಿ ವೇ ಬಂದು ಹಂಗೆ 3 ಜನನು ಮನೆಗೆ ಹೊರಟ್ವಿ. ನಾನು ನೋಡಿ ಗಾಡಿ ಎಲ್ಲಿ ನಿಲ್ಸಿದ್ದೀನಿ, ಇಲ್ಲಿ ದೋಸೆ ತಿನ್ನಕ್ಕೆ ಅಂತ ಬಂದ್ವಿ. ಕಾರ್ಡ್ ಸ್ವೈಪಿಂಗ್ ಇರಲಿಲ್ಲ ಅಂದ್ಬಿಟ್ಟು ಉಡುಪಿಗೆ ಹೋಗ್ಬಿಟ್ಟು ತಿನ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಗಾಡಿ ಇದು ಪೆಟ್ರೋಲ್ದು ಬರ್ತಾ ಇಲ್ಲ. ಇವತ್ತು ಫುಲ್ಲು ಬ್ಯಾಕ್ ಟೈಮ್ ಅಂತಲೇ ಹೇಳ್ಬೋದು. ಟೈಮೇ ಸರಿ ಇಲ್ಲ ಇವತ್ತು. ಯಾರ ಮುಖ ನೋಡ್ಬಿಟ್ಟು ಎದ್ದೋ ಗೊತ್ತಾಗ್ತಾ ಇಲ್ಲ ನನಗೆ. ಇವತ್ತು ಹೋಗಿದ್ದ ಕೆಲಸ ಎಲ್ಲ ಏನೋ ಒಂದು ಎಡವಟ್ ಆಗ್ತಾನೆ ಇದೆ ಅಲ್ವಾ ಚಿನ್ನಿ? ಓ, ಅದು ಜಾಮ್ ಆಗಿದೆ, ಬರ್ತಾ ಇಲ್ಲ, ಗ್ಯಾರೇಜ್ಗೆ ಹೋಗಿ ಅಂತ ಹೇಳ್ತಾವ್ರೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಫೈನಲಿ ಮನೆಗೆ ಬಂದ್ವಿ. ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕಾಗಿಲ್ಲ, ಅದು ಪೆಟ್ರೋಲ್ ಟ್ಯಾಂಕ್ದು ಕೀ ಓಪನ್ ಆಗಲಿಲ್ಲ. ಗ್ಯಾರೇಜಿಗೆ ತಗೊಂಡು ಹೋಗ್ಬೇಕು, ನಾಳೆ ಮಳೆ ಮೇರೆ ಬರ್ತಿತ್ತು. ಸೊ ಫಸ್ಟ್ ಮನೆಗೆ ಹೋಗ್ಬಿಡೋಣ. ಆಮೇಲೆ ಚಿನ್ನಿ ಬೇರೆ ಗಾಡಿಲೇ ನಿದ್ದೆ ಮಾಡ್ತಾ ಇದ್ಲು. ಪ್ರಸಾದ ಮಾಡ್ಕೋಬೇಕಿತ್ತಲ್ವಾ, ಪ್ರಸಾದ ಮಾಡಿ ಮಕ್ಳ ಕೈಲೆ ಕೊಡ್ಸೋಣ ಅಂತ ಹೇಳಿ ಅನ್ಕೊಂಡೆ. ಆದರೆ ಚಿನ್ನಿ ಫುಲ್ ಟಯರ್ಡ್ ಆಗಿ ಮಲ್ಕೋಬಿಟ್ಟಿದ್ಲು. ಗುಂಡನ್ ಕೈಲೆ ಕೊಡ್ಸೋಣ ಅಂತ ಹೇಳಿ ಅನ್ಕೊಂಡು ಎಲ್ಲ ಪ್ರಸಾದ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಏನೋ ಒಂದೊಂದು ದಿವಸ ಒಂಥರ ಡೇನೇ ಚೆನ್ನಾಗಿರಲ್ಲ, ಉತ್ಸಾಹ ಇರಲ್ಲ, ಆಸಕ್ತಿ ಇರಲ್ಲ, ಮತ್ತೆ ಏನೇ ಕೆಲಸ ಮಾಡಿದ್ರು ಕೈ ಹಿಡಿತಾ ಇರಲ್ಲ, ಒಂಥರ ಬೇಜಾರಾಗ್ಬಿಡುತ್ತೆ. ಆಚೆ ಹೋದ್ರಂತೂ ಈ ರೀತಿ ಏನಾರು ಗಾಡಿ ಕೈ ಕೊಡೋದು, ಆಮೇಲೆ ನಾವು ಅನ್ಕೊಂಡಿದ್ ಸಿಗದೆ ಇರೋದು, ಆ ಥರ ಎಲ್ಲ ಆಗ್ಬಿಟ್ರೆ ಒಂಥರ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ನಾನು ಅದೇ ಹೇಳೋದ್ನಲ್ಲ, ಒಂಥರ ಡೇನೇ ಒಂಥರ ಅಷ್ಟೇ ಕಷ್ಟೇ ಇತ್ತು. ಆಮೇಲೆ ನಾನು ನಮ್ಮ ಅಪ್ಪ ಮತ್ತೆ ಚಿನ್ನಿ ಬರೋವಾಗ ಆ ಕಡೆಯಿಂದ ಫಾಸ್ಟಾಗಿ ಕಾರ್ ಬೇರೆ ಬಂದ್ಬಿಡ್ತು. ನಾನು ಬ್ರೇಕ್ ಹೊಡೆದೆ, ಅವನು ಬ್ರೇಕ್ ಹೊಡೆದ, ಇಲ್ಲ ಅಂದರೆ ಅಷ್ಟೇ ಕತೆ. ಸದ್ಯ ಒಂಥರ ಆಗೋಯ್ತು ನನಗೆ ಒಂದು ಸೆಕೆಂಡಿಗೇನೆ. ಭಾನುವಾರ ಅಲ್ವಾ, ಸ್ವಲ್ಪ ಸ್ಪೀಡಲ್ಲಿ ಬಂದ್ಬಿಡ್ತಾರೆ ಆಲ್ಮೋಸ್ಟ್ ಈ ಹುಡುಗರುಗಳೇ. ಈ ಟೀನಲ್ಲಿ ಇರ್ತಾರಲ್ಲ ಹುಡುಗರುಗಳು, ಅವರೇ ಸ್ವಲ್ಪ ಜಾಸ್ತಿ ರ್ಯಾಶ್ ಆಗಿ ಗಾಡಿಗಳು ಓಡಿಸ್ತಾರೆ. ಅದೇನಕ್ಕೆ ಹಂಗೆ ಗಾಡಿ ಓಡಿಸ್ತಾರೋ ಗೊತ್ತಿಲ್ಲ. ಮುಂದೆ ಬರೋರು ಹಿಂದೆ ಬರೋರು ಯಾರೂ ಕಣ್ಣು ಕಾಣಿಸಲ್ಲ ಅವ್ರಿಗೆ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಓಡಿಸ್ಬೇಕು. ಅದೇನು ಒಂದು 5 ನಿಮಿಷ ಲೇಟ್ ಆಗಿ ಮನೆಗೆ ಹೋಗಕ್ಕೆ 5 ನಿಮಿಷ ಲೇಟ್ ಆದರೂ ಏನು ಭೂಮಿನೇ ಮುಳುಗೋಗುತ್ತೆ ಅನ್ನೋ ಥರ ಆಡ್ತಾರೆ. ನಿಜವಾಗ್ಲೂ ಗಾಬರಿನೇ ಆಗೋಯ್ತು ನನಗೆ ನೆನ್ನೆ. ಹಂಗೆ ಯಾಕೋ ಟೈಮೇ ಸರಿ ಇರಲಿಲ್ಲ. ಇವಾಗ ಪಿತೃಪಕ್ಷ ಬೇರೆ ಹತ್ರ ಬರ್ತಿದ್ಯಲ್ಲ, ಸೊ ನಮ್ಮಪ್ಪ ಅದಕ್ಕೇನೆ ಎಲ್ಲೋ ಹೋದವರು ಆನ್ ದಿ ವೇ ಹಂಗೆ ಬಂದು ನಮ್ಮನ್ನು ಕರ್ಕೊಂಡೋಗಿದ್ದು. ಬೈದರು ನಮ್ಮಪ್ಪ ಇನ್ಮೇಲೆ ಚಿನ್ನಿನ ಒಬ್ಳೊಬ್ಳನೇ ಆಚೆ ಕರ್ಕೊಂಡೋಗ್ಬೇಡ, ನಾನು ಬಂದರೆ ಮಾತ್ರ ಆಚೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಯರ್ ಬೈ ಅಲ್ವಾ ಅಂತ ಹೋದೆ. ಇನ್ನು ನಾನೊಂದು 5 ದಿವಸ ಗಾಡಿನೇ ಎತ್ತಬಾರ್ದು ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನು. ಅಷ್ಟು ಒಂಥರ ಅಪ್ಸೆಟ್ ಆಗೋಯ್ತು. ಸೊ ಆಮೇಲೆ ನನ್ನ ಮಗನೇ ಕರ್ಕೊಂಡು ಹೋದೆ, ಚಿನ್ನಿ ಎದೋಳಲಿಲ್ಲ. ನನ್ನ ಮಗನೇ ಕರ್ಕೊಂಡು ಹೋಗಿ ಪ್ರಸಾದ ಕೊಡಿಸಿ ಅವನ ಕೈಲೇ ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡಿಸಿ ಅಲ್ಲೇ ಅಡ್ಡ ಬೀಳ್ಸ್ಬಿಟ್ಟು ಅವನ್ನ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಕೀಪ್ ಸಪೋರ್ಟಿಂಗ್.